ನೀ ಸಾಯ್ಬ ಮತ್ತೆ ಎಂತದ ಇನ್ನೂ ಒತ್ತಿಡಿಸುವುದಿಲ್ಲ ಅಂದ್ರೆ ಆ ರೀತಿ ಬಾಯಿ ಬಂದ ಬೈತಾ ಇದ್ದಾನೆ ಹೀಗೆ ಹೀಗೆ ಅಂತಿದ್ದಾರೆ ಯಾಕೆ ಕೇಳು ಆವಾಗಿಂದ ಬಂದವ ನಮ್ಗೇನೆಲ್ಲ ಹೇಳ್ತಾ ಇದ್ದಾನೆ. ಅದು ಕೂಡ ಹೇಮ ಒಂದೇ ಒಂದು ಮಾತಾಡಿ ಸುಮ್ಮನೆ ನಿಂತಿದ್ದಾಳಲ್ಲ ಅದಕ್ಕೆ ಮತ್ತಡ್ಡೆ ಮಾನ ಬಿಟ್ಟವನೇ ಮರ್ಯಾದೆ ಸತ್ತವನೇ ಹತ್ತ ಬಿಟ್ಟ ರುದ್ರಭೂಷಣನೇ ಹಾಗೆಲ್ಲ ಹೇಳಿಲ್ಲ ಹಾಗೆ ಹಿಂಗೆ ಹೇಳಿಲ್ಲಂತೆ. ಹೌದು ನೇ ಅಂತ ಹೇಳಿದ್ರೆ ನಿಂಗೆ ಲೇ ಅಂತ ಹೇಳಿದ್ರೆ ನಂಗೆ ನೇಳು ಕಟ್ಟಿ ಆಚೆಗೆ ಇರ್ತದೆ. ಅವರಿಗೆ ಸ್ತ್ರೀಲಿಂಗ ಪುಲ್ಲಿಂಗ ಅರ್ಥ ಆಗುದಿಲ್ಲ. ದೊಡ್ಡ ಭೂಪದಲಿಂಗ ಏ ರುದ್ರಭೂಷಣ ದಂಡನಾಯಕರಾದ ನೀವು ಮಾಡಬಾರದು ಅನ್ಯಾಯ ಕೃತ್ಯಗಳನ್ನ ಮಾಡುವುದರ ಮೂಲಕವಾಗಿ ನೀನಾಗಿ ಮರೆಯುತ್ತಾ ಇದ್ದಂತೆ ಅದನ್ನ ಸರಿಯೋ ತಪ್ಪೋ ಎಂಬುದನ್ನು ತಿಳಿಯಬೇಕೆಂಬ ಕಾರಣಕ್ಕಾಗಿ ಇಲ್ಲಿ ತನಕ ಬಂದ್ರೆ ನೀವು ಹಾಗೆ ಹೆಣ್ಣಾದ ಅವಳು ಹೇಳುವಂತ ಮಾತನ್ನ ಕೇಳಿಕೊಂಡು ಅವಳ ತಾಳಕ್ಕೆ ತಕ್ಕಂತೆ ಕುಡಿತಾ ಇದೆಯಲ್ಲ ಇನ್ನಲ್ಲೇ ಕೇಳ್ತೇನೆ ಏನ ಗಂಡ ಇಲ್ಲ ಸಣ್ಣನ ಕೊಲ್ತೋ ನಿನಗೆ ಜೀವ ಎಳಿತದೆ ಅವನಿಗೆ ಜೋರಾಗಂದ್ರೆ ಅವನಿಗೆ ಆವಾಗಿಂದ ಬಂದವನೇ ನಮ್ಗೆ ಏನೆಲ್ಲ ಹೇಳ್ತಾ ಇದ್ದಾನೆ. ಆದ್ರೂ ಕೂಡ ಒಂದೇ ಒಂದು ಮಾತಾಡೋದು ಸುಮ್ಮನಿದ್ದೆ ಯಾಕೆ ಯಾವನು ಎಂತದ್ದು ಹೇಳ್ಕೊಳ್ಳಿ ಯಾವುದು ವಿಳಾಸ ಇದ್ದಿದ್ದವ ಏನೆಲ್ಲ ಹೇಳ್ತಾನೆ. ಮೊದಲ ನಮಗೆ ಲೆಕ್ಕ ಅಲ್ಲ ಅಂತ ಸುಮ್ಮನಾದೆ. ಆದ್ರೆ ಇವಾಗ ಪಾಪಿ ಮಗ ಹೋಗಿ ಹೋಗಿ ಮತ್ತೆ ನನಗೇನಿಲ್ಲ ಹೇಗೆ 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 ಬಹಳ ಚಂದ ಕಾಣ್ತದೆ ಹುಡುಗಯ್ಯಲ್ಲ ಮತ್ತೆ ಕಾಲವಿದೆ ಅಂತ ಅದಕ್ಕೆ ಒಬ್ಬೊಬ್ಬರಿಗೆ ಮಾತ್ರ ಅಲ್ಲ ಈ ಆಗ್ತದೆ ಅವ್ರು ನನ್ಗೆ ಗೊತ್ತಾಗ್ಬೇಕು ಸರಿ ಎಲ್ಲ ಒಳ್ಳೆ ನನ್ನ ಶಂಡ ನಿಂದೆಯ ಪಾಪಿ ಕೊಂಡಿಗೆಲ್ಲ ಕೆಲವು ಕಲಿಕೆ ಹಾಕಿದ ಮಾಡಿ ತಪ್ಪ ಟೆನ್ಷನ್ ಕೇಳ್ತೀಯ ಕತ್ತಿ ಬೇಡ ಓಡಿಸುದಂತಿಲ್ಲ ಕತ್ತಿ ಕಾಳಗಲ್ಲ ಮಾಡ್ಬೇಕಾದ್ದು ಮಲ್ಲ ಯುದ್ಧ ಗಂಡಾದ ನನ್ನ ಮೈ ಮುಟ್ಟುವುದಕ್ಕೆ ನಿನಗೆ ಧೈರ್ಯ ಬಂತು ಕೇಳ್ತೇನೆ. ತಾನು ರಾಜಕುಮಾರಿ ಆಡಿದ ಮಾತು ಮಾಡಿದ ಕಾರ್ಯ ಇಟ್ಟದ್ದೇ ಹೆಜ್ಜೆ ಎಂಬ ಹಾಗೆ ಸರ್ವಾಧಿಕಾರಿ ಧೋರಣೆಯನ್ನು ಕೈ ಎತ್ತಿಕೊಳ್ತಾ ಇದ್ದೇನೆ. ನನ್ನ ಗುಣ ನಿನಗೆ ಗೊತ್ತಿಲ್ಲ. ನಾನು ಗಂಡು ಮಗ, ಹೆಣ್ಣಾದ ನಿನಗೆ ಎಷ್ಟು ಸೊಕ್ಕುಂಟು, ಗಂಡು ಮಗ ನನಗೆ ಎಷ್ಟು ಸೊಕ್ಕಿರಬೇಡ. ನನ್ನ ಸ್ವಭಾವ ಕೇಳು. ನಾನು ಹಾಗೆ ಮತ್ತವರ ದಂಟೆಗೆ ಹೋಗುವುದಿಲ್ಲ. ಅವರ ಹಾಗೆ ಬಂದರೆ ಬಿಟ್ಟ ಇತಿಹಾಸ ನಿರಂಜನ ಬದುಕಿರಲ್ಲ. ಇಲ್ಲ ನೀನು ಕೊಟ್ಟದು ಒಂದು ಪೆಟ್ಟು, ಅದಕ್ಕೆ ಪ್ರತಿಯಾಗಿ ನಾನು ಕೊಡ್ತಾ ಇರುವುದು ಜೀವನ ಜೋಕಾಲಿ ದೇವನ ಸುಮಾಲಿ ಜೀವಿಯ ಜೀವನ ತೇರು ತರುಳುಗುವ ಹಂಸದ ಪಲ್ಲಕ್ಕಿ ಅರಳುವ ಮಲ್ಲಿಗೆ ವಲ್ಲರಿಗೆ ಮಾಮರವಾಗಿದೆ ಪಲ್ಲಕ್ಕಿ ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಹಿಳೆ ಪಲ್ಲಕ್ಕಿ ತರೆಯಲು ಜನಿಸಿದ ಜೀವಿಯ ಜೀವನ ಬ್ರಹ್ಮನ ಹಂಸ ಪಲ್ಲಕ್ಕಿ ಬ್ರಹ್ಮನ ಹಂಸ